नमस्कार वीक्षकरे बी फस्ट कन्नड वाहिनी वीक्षक के मत्तु एमके चस्त्र वास्तु वाहिनी यूट्यूब वीक्षक के श्री मंजुनाथ अस्ट्रोलॉजी वास्तु योगाजन फेसबुक वीक्षक के एल्लरिगू स्वागत कोर्ता वीक्षक ना राशि भविष्य 2023 विचार नोड़ता नानु निम्म प्रीतिय मंजुनाथ गुरुजी सो 2023 मकर राशियवरिगे एनिदे अंत नोड़ता होगोण मोदलनेदागि ओंदु नवग्रह प्रार्थने ओंदिगे इदन्न प्रारंभ माड्ता इद्दीवि आदित्याय च सोमाय मंगलाय बुधाय च ಗುರು ಶುಕ್ರ ಶನಿರ್ಭಾಯ ಶ ರಾಹುವೇ ಕೇತುವೇ ನಮಃ ಸೊ ಇಲ್ಲಿ ಒಂದು ಶನಿಯ ಒಂದು ಮಂತ್ರ ಮಕರ ರಾಶಿಯವರಿಗೆ ತುಂಬ ವಿಶೇಷವಾಗಿ ಶನಿನೇ ಅಧಿಪತಿಯಾಗಿರುವಂಥದ್ದು ಶನಿಯ ಒಂದು ನವಗ್ರಹ ಸ್ತೋತ್ರ ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಮ್ಮ ನಮಃಮಿ ಶನೇಶ್ವರ ಸೊ ನೋಡಿ ಮಕರ ರಾಶಿಯವರಿಗೆ ಏನು ವಿಶೇಷತೆ ಅಂತ ನೋಡ್ತಾ ಹೋಗೋಣ ಮೊದಲೇದಾಗಿ ಗುರುವಿನ ಗೋಚಾರ ಎರಡನೇ ಒಂದು ಭಾವದಿಂದ ಗುರುವಿನ ಗೋಚಾರ ಅಕ್ಟೋಬರ್ ನಿಮಗೆ ಏಪ್ರಿಲ್ 17 2023 ಒಂದು ಏಪ್ರಿಲ್ನಲ್ಲಿ ನಿಮ್ಮ ಒಂದು ರಾಶಿಯಿಂದ ಗುರು ತೃತೀಯ ಭಾವದಿಂದ ಚತುರ್ಥ ಭಾವಕ್ಕೆ ಗೋಚಾರವಾಗ್ತಿರುವಂಥದ್ದು ಮತ್ತು ಶನಿಯ ಗೋಚಾರ ನಿಮಗೆ ತುಂಬ ವಿಶೇಷವಾಗಿ ರಾಶ್ಯಾಧಿಪತಿಯಾಗಿ ರಾಶಿಯಿಂದ ಎರಡನೇ ಭಾವಕ್ಕೆ ಜನವರಿ 17 ಬರುವಂಥದ್ದು ಮತ್ತು ರಾಹುವಿನ ಗೋಚಾರ 4 ಭಾವದಿಂದ 3 ಭಾವ ಕೇತುವಿನ ಗೋಚಾರ 10 ಭಾವದಿಂದ ನಿಮಗೆ 9 ಭಾವಕ್ಕೆ ಬರುವಂಥದ್ದು ಸೊ ಈ ಮಕರ ರಾಶಿಯವರಿಗೆ ತುಂಬ ವಿಶೇಷವಾಗಿರುವಂಥದ್ದು ಏನಂತಂದರೆ ಈ ಒಂದು ನಿಮ್ಮ ರಾಶ್ಯಾಧಿಪತಿನೇ ದ್ವಿತೀಯ ಸ್ಥಾನಕ್ಕೆ ಹೋಗೋದ್ರಿಂದ ಧನ ಧಾನ್ಯ ಸಂಪತ್ತು ಮತ್ತು ನಿಮ್ಮ ಒಂದು ಇಂಪ್ರೂವ್ಮೆಂಟ್ಸ್ ಅಂತ ಏನು ಹೇಳ್ತೀವಿ ತುಂಬ ಚೆನ್ನಾಗಿರುತ್ತೆ ಯಾವುದೇ ರೀತಿ ಹಿನ್ನಡೆ ಆಗೋದಿಲ್ಲ ಮತ್ತು ಗುರುವಿನ ಗೋಚಾರ ಗುರುವಿನ ಪೂರ್ಣ ಅನುಗ್ರಹ ಖಂಡಿತ ತುಂಬ ಚೆನ್ನಾಗಿರುತ್ತೆ ಸೊ ಅದು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇರುತ್ತೆ ಆಮೇಲೆ ನಿಮಗೆ ಫೈನಾನ್ಸ್ ಸಂಬಂಧಪಟ್ಟಂತೆ ಈ ವರ್ಷದಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಸ್ ಯಾವುದು ಮಕ್ಕಳ ಖರ್ಚಿನ ವಿಚಾರ ಜಾಸ್ತಿ ಆಗುತ್ತೆ ಹೈಯರ್ ಎಜುಕೇಷನ್ನು ಮತ್ತು ಹೈಯರ್ ಸ್ಟಡೀಸ್ಗೆ ಖರ್ಚು ಜಾಸ್ತಿ ಆಗುತ್ತೆ ಮತ್ತು ನಿಮಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಮಾಡ್ತೀರಾ ಈ ವರ್ಷದಲ್ಲಿ ಸೇವಿಂಗ್ಸ್ನ ಮಾಡುವಂಥದ್ದು ಚೆನ್ನಾಗಿರುತ್ತೆ ಯಾವುದೇ ರೀತಿ ವರಿ ಇಲ್ಲ ಮತ್ತು ನಿಮ್ಮ ರಿಲೇಟಿವ್ಸು ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಕಡೆಯಿಂದ ಒಂದು ಫೈನಾನ್ಸ್ ಸಹಾಯ ಆಗುವಂಥದ್ದು ಖಂಡಿತ ಇದೆ ಮತ್ತು ನಿಮ್ಮ ಕರಿಯರಿಗೆ ಸಂಬಂಧಪಟ್ಟಂಥದ್ದು ಯಾರ್ಯಾರು ಪ್ರೊಫೆಷ್ನಲ್ ಆಗಿರ್ತೀರಾ ಅವರಿಗೆ ತುಂಬ ಅನುಕೂಲವಾಗಿರುವಂಥದ್ದು ಮತ್ತು ಯಾರಾದರೂ ಮಿಡ್ ಲೆವೆಲ್ ವರ್ಕರ್ಸ್ ಅಂತಂದರೆ ನೀವು ಬ್ಯೂರೋಕ್ರಾಟ್ಸ್ ಆಗಿದ್ದರೆ IAS IPS ಸಂಬಂಧಪಟ್ಟಂಥದ್ದು ಮತ್ತು ರಾಜಕೀಯ ಕಾರ್ಯದರ್ಶಿಗಳಾಗಿದ್ದರೆ ಸ್ವಲ್ಪ ಒತ್ತಡ ಜಾಸ್ತಿ ಇರುತ್ತೆ ಈ ವರ್ಷ ಮತ್ತು ಸಿನಿಮಾಟೋಗ್ರಫಿ ಮ್ಯೂಸಿಕ್ಕು ಮತ್ತು ಪಬ್ಲಿಸಿಟಿ ರಿಲೇಟೆಡು ಮೀಡಿಯಾದಲ್ಲಿ ಕೆಲಸ ಮಾಡೋರಿಗೆ ತುಂಬ ಒಳ್ಳೆ ಚೆನ್ನಾಗಿರುತ್ತೆ ಮಿಡಲ್ ಲೆವೆಲ್ ಮ್ಯಾನೇಜರ್ಸ್ಗೆ ಸ್ವಲ್ಪ ಎಕ್ಸ್ಟ್ರಾ ಬರ್ಡನ್ ಇರುತ್ತೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥದ್ದು ಸ್ವಲ್ಪ ಏನಾದರೂ ನರ್ವಸ್ ಸಿಸ್ಟಮ್ ಡಿಸಾರ್ಡರ್ಸ್ ಬರುವಂಥದ್ದು ಸ್ವಲ್ಪ ಏನಾದರೂ ಬೇಗ ನೋವು ಕಾಣಿಸ್ಕೊಳ್ಳುವಂಥದ್ದು ವೈರಲ್ ಫೀವರ್ ಬರುವಂಥದ್ದು ಸ್ವಲ್ಪ ಹುಷಾರಾಗಿರಬೇಕು ಸ್ವಲ್ಪ ಈ ವರ್ಷದಲ್ಲಿ ಅದರ ಬಗ್ಗೆ ಗಮನ ಹರಿಸಿ ಮತ್ತು ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಥದ್ದು ಮನೆ ವಾತಾವರಣ ಚೆನ್ನಾಗಿರುತ್ತೆ ನೆಮ್ಮದಿಯಾಗಿರುತ್ತೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ ಮಕ್ಕಳ ಬೆಳವಣಿಗೆ ಚೆನ್ನಾಗಿ ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಸಂತಾನ ಆಗುವಂಥದ್ದು ಈ ವರ್ಷದಲ್ಲಿ ತುಂಬ ಮುಖ್ಯವಾಗಿರುವಂಥದ್ದು ಈ ವರ್ಷದಲ್ಲಿ ನಿಮ್ಮ ಅದೃಷ್ಟ ಸಂಖ್ಯೆ 8 ಮತ್ತು 9 ಆಗಿರುತ್ತೆ ಅದೃಷ್ಟದ ಬಣ್ಣ ಬಿಳಿ ಮತ್ತು ನೀಲಿ ವರ್ಣವಾಗಿರುತ್ತೆ ಸೊ ಇಲ್ಲಿ ನಿಮಗೆ ಈ ವರ್ಷದ ಪರಿಹಾರ ಏನು ಅಂತಂದರೆ ಆದಷ್ಟು ಶ್ರೀ ಲಕ್ಷ್ಮೀ ನರಸಿಂಹ ಕರವಾಲಂಬ ಸ್ತೋತ್ರ ಅಂತ ಹೇಳ್ತೀವಿ ಅದನ್ನು ಇದನ್ನು ಮಾಡಿ ಅಥವಾ ಆದಿಶಂಕರಾಚಾರ್ಯರ ಒಂದು ಸ್ತೋತ್ರವನ್ನು ದಿನಾಲು ಹೇಳ್ತಾ ಬನ್ನಿ ಮತ್ತು ನಿಮ್ಮ ಹತ್ರ ಮನೆ ಹತ್ರ ಇರುವಂಥ ನರಸಿಂಹ ದೇವಸ್ಥಾನಕ್ಕೆ ಒಂದು ಬೆಲ್ಲ ಮತ್ತು ಹಾಲು ಮಿಶ್ರಿತ ನೀರನ್ನು ಇದನ್ನು ಸೇವೆಯಾಗಿ ಕೊಡುವಂಥದ್ದು ಮತ್ತು ಆದಷ್ಟು ಸೂರ್ಯ ನಮಸ್ಕಾರ ದಿನಾಲು ಮಾಡ್ತಾ ಬನ್ನಿ ಅದು ಓಪನ್ ಏರಲ್ಲಿ ಮಾಡುವಂಥದ್ದು ಸೊ ಇದರಿಂದ ನಿಮಗೆ ಚೆನ್ನಾಗುತ್ತೆ ಮತ್ತು ಲಕ್ಷ್ಮೀ ಅಷ್ಟಕಮನ್ನು ದಿನಾಲು ಕೇಳ್ತಾ ಬನ್ನಿ ಇದು ಕೂಡ ಒಳ್ಳೆಯದಾಗುತ್ತೆ ಈ ರೀತಿ ಪರಿಹಾರ ಮಾಡ್ಕೊಳ್ಳಿ ಖಂಡಿತ ಮಕರ ರಾಶಿಯವರಿಗೆ ಒಳ್ಳೆಯದಾಗುತ್ತೆ ಯಾವುದೇ ರೀತಿ ತೊಂದರೆ ಇಲ್ಲ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರುಗಳಿದೆ ಅದನ್ನು ಸರಿಪಡಿಸ್ಕೊಂಡ್ರೆ ಆಯಿತು ಒಳ್ಳೆಯದಾಗಲಿ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸರ್ವೇ ಜನೋ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು